ಈ ಕಾಂಗ್ರೆಸ್ನಲ್ಲಿ ಭಿನ್ನಮತ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇವತ್ತು ಏನಂತಂದ್ರೆ ರಮೇಶ್ ಜಾರಕಿಹೊಳಿ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ನಾನು ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಹೋಗಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದರು. ಇದಕ್ಕೆ ಬೆನ್ನಲ್ಲಿ ಏನಂತಂದ್ರೆ ಸತೀಶ್ ಜಾರಕಿಹೊಳಿ ವಿರುದ್ಧ ನೇರವಾಗಿ ಗರಂ ಆಗಿರುವಂಥದ್ದು ರಮೇಶ್ ಜಾರಕಿಹೊಳಿ. ಸೊ ರಮೇಶ್ ಸತೀಶ್ ಜಾರಕಿಹೊಳಿ ಇದ್ದಾರೆ ನಮ್ಮ ಜೊತೆ, ಅವ್ರನ್ನ ಕೇಳೋಣ. ಸರಿ, ಏನಂತಂದರೆ ರಮೇಶ್ ಜಾರಕಿಹೊಳಿ ರಾಜೀನಾಮೆ ಕೊಡ್ತೀನಿ, ನಾನು ಮಧ್ಯಾಹ್ನ ಹೊತ್ತು ಹೋಗಿ ಬೆಂಗಳೂರು ಹೋಗಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ರಾಜೀನಾಮೆ ಕೊಡಿದ್ಬಿಡು, ಅವ್ರ ವೈಯಕ್ತಿಕ ವಿಚಾರ, ಅದರಲ್ಲಿ ನಮ್ದು ಏನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷದಲ್ಲಿದ್ದರೆ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ಅವ್ರು ಬಿಟ್ಟು ಒಂದು ಹೆಜ್ಜೆ ಹೋದ್ರೆ ನಾವೇನು ಮಾಡಲಿಕ್ಕಾಗಲ್ಲ, ಅದು ಅವ್ರು ಬಿಟ್ಟ ವಿಚಾರ. ಕಾಂಗ್ರೆಸ್ನಲ್ಲಿ ಎಲ್ಲವೂ ಕಾಂಗ್ರೆಸ್ನಲ್ಲಿ ಹೊಂದಾಣಿಕೆ ಇತ್ತು, ಭಿನ್ನಮತ ಆಗಲಿಕ್ಕೆ ಕಾರಣ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿನೇ ಕಾರಣ ಅಂತ ನಿಮ್ಮ ಮೇಲೆ ಆರೋಪ ಮಾಡಿ. ಈಗಾಗಲೇ ಹೇಳಿದ್ದೀನಿ ನಾನು, ಹಿಂದೆ ಪಿಎಲ್ಡಿ ಬ್ಯಾಂಕ್ನಲ್ಲಿ ಗುಂಪು ಗಾರಿಕೆ ಇತ್ತು. ಆ ಸಂದರ್ಭದಲ್ಲಿ ನಾವೆಲ್ಲ ಒಂದು ಗುಂಪಾಗಿ ಕೆಲವು ಸಚಿವರ ವಿರೋಧವಾಗಿ ನಾವು ಒಂದು ಗುಂಪು ಮಾಡಿದ್ದೀವಿ. ಆ ನಂತರ ಅದು ಸಿ ಎಮ್ ಅವರ ಮಧ್ಯಸ್ಥಿಕೆಯಲ್ಲಿ ಒಂದು ಸಭೆ ಆಗಿ ಅಲ್ಲಿಗೆ ಮುಕ್ತಾಯ ಆಯಿತು. ಮುಕ್ತಾಯ ಆದ ನಂತರ ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ರಮೇಶ್ ಜಾರಕಿಹೊಳಿ ಭಿನ್ನಮತನ ಹಾಗೆ ಮುಂದುವರಿಸಿದ್ರು, ಅದರಲ್ಲಿ ನಮ್ದೇನು ಪಾತ್ರ ಇಲ್ಲ. ಸೊ ಏನಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಮಾತಾಡ್ತಾ ಇದ್ದಾರೆ. ಏನಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆಗೆ ನಾನು ಇನ್ನೂ ಕೆಲವೊಂದಿಷ್ಟು ವಿಚಾರಗಳನ್ನು ಮಾತಾಡೋದಿದೆ, ನೇರವಾಗಿ ಅವ್ರ ಜೊತೆ ಮಾತಾಡೋದಿದೆ ಅಂತೇಳಿ ಅವ್ರ ವಿರುದ್ಧವಾಗಿ ಮಾತಾಡಿದ್ರು. ಗೊತ್ತಿಲ್ಲ, ಅವ್ರ ಬಗ್ಗೆ ನಾ ಹೇಳೋಕ್ಕಾಗಲ್ಲ, ಅವ್ರದ್ದು ಏನು ಅವ್ರ ಆರೋಪ. ಸೊ ಅದ್ರ ಬಗ್ಗೆ ಅವ್ರ ವೈಯಕ್ತಿಕವಾದ ವಿಚಾರ, ಅದ್ರ ಬಗ್ಗೆ ನಾ ಹೇಳಿಕ್ಕಾಗಲ್ಲ. ಸರ್, ಅವ್ರೊಬ್ಬರೇ ರಾಜೀನಾಮೆ ಕೊಡ್ತಾರೆ, ಇನ್ನೂ ಒಂದು 8-10 ಜನ ನನ್ನ ಜೊತೆ ಶಾಸಕರಿದ್ದಾರೆ ಅಂತೇಳಿ ಹೇಳ್ತಾ ಇದ್ರು ಸರ್. ಗೊತ್ತಿಲ್ಲ, ನನ್ನ ಲೆಕ್ಕಲೇ ಅವ್ರ ಜೊತೆ ಯಾರೂ ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗೋದಿಲ್ಲ. ಸೊ ಕೊಟ್ಟರೆ ಅವ್ರೊಬ್ಬರೇ ಕೊಡ್ಬೋದು. ರಾಜೀನಾಮೆ ಕೊಟ್ಟ ಬಳಿಕ ಈಗ ಸದ್ಯಕ್ಕೆ ನಾನು ವಿಧಾನಸಭಾ ಮತ್ತು ಚುನಾವಣೆಯಲ್ಲಿ ಎಮ್ ಕನ್ಮಡಿಯಿಂದ ನಾನು ನಿಲ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್, ತಮ್ಮ ವಿರೋಧವಾಗಿ. ಅಲ್ಲ, ಎಮ್ ಕನ್ಮಡಿ 4 ವರ್ಷ ನಂತರ ವಿಚಾರ, 4 ವರ್ಷ ನಂತರ ಅದೇನು ಯಾರು ನಿಲ್ಲಕ್ಕೆ ಫ್ರೀ ಇದೆ? 5,000 ರೂಪಾಯಿ ತುಂಬಿದ್ರೆ ಯಾರು ಬೇಕಾದ್ರೆ ಸ್ಪರ್ಧೆ ಮಾಡ್ಬೋದು. ಸೊ ಇವೆಲ್ಲ ನಾವೆಲ್ಲ ಸಹೋದರರು, ನಾವೆಲ್ಲರೂ ಒಂದು ಕಡೆ ಒಂದಾಗಿದ್ದೀವಿ, ಪಂಚಪಾಂಡವ್ರ ಥರ ಇದ್ದೀವಿ. ಇದಕ್ಕೆ ಅವ್ರ ಹಳೆಯ ಅಂಬಿರಾವ್ ಪಾಟೀಲನೇ ಕಾರಣ ಅಂತೇಳಿ. ಖಂಡಿತವಾಗಿ ಅವರಿಂದನೇ ಇಷ್ಟೆಲ್ಲ ಇದೆ, ಅವರಿಂದನೇ ಇದು ಸಮಸ್ಯೆ ಉದ್ಭವ ಆಗಲಿಕ್ಕೆ ಕಾರಣ. ಸೊ ಈ ರಮೇಶ್ ಜಾರಕಿಹೊಳಿ ನಡೆಯಿಂದ ಸಮ್ಮಿಶ್ರ ಸರ್ಕಾರಕ್ಕೆ ಯಾವುದೇ ತೊಂದರೆ ಆಗಲಿಲ್ಲ? ಇಲ್ಲ, ಖಂಡಿತವಾಗಿ ಯಾವ ತೊಂದರೆ ಆಗಲ್ಲ, ಸರ್ಕಾರ ಸುಭದ್ರವಾಗಿರ್ತದೆ. ಅವರು ರಾಜೀನಾಮೆ ಕೊಟ್ಟರು, ಜೊತೆಗೆ ಅವ್ರ ಜೊತೆ ಇನ್ನೂ 10 ಜನ ಶಾಸಕರದಂತ ಅವ್ರು ಹೇಳ್ತಾ ಇದ್ದಾರೆ ಸರ್. ಅವ್ರು 10-20 ಜನ ಹೋದರೆ ಸರ್ಕಾರ ಬೀಳುತ್ತಲ್ಲ ಸರ್? ಇಲ್ಲ, ಖಂಡಿತವಾಗಿಲ್ಲ. ಅದನ್ನೆಲ್ಲ ನಿಯಂತ್ರಣ ಮಾಡಲಿಕ್ಕೆ JDS ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿದೆ, ಅದನ್ನು ಅವ್ರು ನೋಡ್ಕೊಳ್ತಾರೆ. ಸೊ ಇವಿಷ್ಟು ಸತೀಶ್ ಜಾರಕಿಹೊಳಿ ಅವರು ಸುವರ್ಣ ಜೊತೆ ಹೇಳಿರುವಂಥದ್ದು. ಈಗಾಗಲೇ JDS ಮತ್ತು ಕಾಂಗ್ರೆಸ್ ಅವರ ರಮೇಶ್ ಜಾರಕಿಹೊಳಿ ಶಾಸಕರ ಜೊತೆ ಯಾರಿದ್ದಾರೆ ಅವರ ಜೊತೆ ಈಗಾಗಲೇ ಕಾಂಗ್ರೆಸ್ ಮತ್ತು JDS ಮಾತುಕತೆ ನಡೆಸಿದೆ. ಯಾವುದೇ ಕಾರಣಕ್ಕೂ ಸರ್ಕಾರ ಬೀಳಲ್ಲ, ಸರ್ಕಾರ ಸುಭದ್ರವಾಗಿದೆ ಅಂತೇಳಿ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಡೇಶ್ ಪಟೇಲ್ ಜೊತೆ ಪರಮೇಶ್ವರ ಅಂಗಡಿ, ಸುವರ್ಣ ನ್ಯೂಸ್, ಬೆಳಗಾವಿ.